ಹೆಣ್ಗಳು ಇದ್ರೆ ಗಂಡುಗಳು ಇದ್ರು ಉದ್ಯೋಗ ಮಾಡ್ತಾರೆ, ಮಾಡು ಉದ್ಯೋಗ ಬೇರೆ. ಏಡೇ ಏಡು ಉದಾಹರಣೆ ಅಂತ ಹೆಣ್ಗಳು ಬೆಳ ಮುಂಚೆ ಎದ್ರು ಒಳ್ಳೆ ರೀತಿ ಮುಖ ತೊಳೆದ್ರು, ಕೈಕಾಲ ಮುಖಲ್ಲ ತೊಳೆದ್ರು, ಆಮೇಲೆ ಅದಕ್ಕೊಂದು ಬಿಳಿ ಹುಡಿ ಬಡದ್ರು ಬೆಳಿ ಸೂಟಿಗೆ ಒಂದು ಕೆಂಪು ರಂಗ್ ಹಾಕಿತಿ ಕಿವಿಟ್ರು ಅದಪ್ಪ ಇಷ್ಟ ಉದ್ದ ಕೊಡ್ಡಿ ಬುಡ ತಿರ್ಸ್ಕ ಕೆಂಪದೊಂದು ಮ್ಯಾಲ್ ಬದ ಹಾಕಿತಿ ಕಿವಿಟ್ ಅದು ಒಂದೇ ಎದ್ದು ತೋರದು. ಆಮೇಲೆ ಹಣಿಗೆ ಒಂದು ಬೊಟ್ಟು ಇಟ್ಟರೆ ಇಟ್ಟರೆ ಇಡದಿರಲಿಲ್ಲ, ಎಲ್ಲರೂ ಅಲ್ಲ ಕೆಲವರ ಕೆಲವ್ರು ಇಟ್ಟು ತೋರದು ಕೆಲವ್ರು ಇಟ್ಟರು ತೋರೋದು ಇಲ್ಲ. ಆಮೇಲೆ ಇದು ಕೊಟ್ಟ ಮೇಲೆ ಹುಬ್ಬಿತ್ತಲ್ಲ ಹುಬ್ಬು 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 ಅಂದ್ರೆ ಕೋಲ್ ಕಡ್ಡಿ ಕಣಗಿರುತ್ತ ಅದಪ್ಪ ತುದಿ ಬದಿ ಕೊಕ್ಕಿ ಮಾಂಸ ಎಲ್ಲ ಇತ್ತ. ನಾನೊಂದು ಮಾಡ್ಕೊಂಡು ಗಮನಿತ್ ಮಾಡಿ ನಮ್ ಅನುಕೂಲ ಇಲ್ಲಲ್ಲ ಸಿಕ್ಕಿ ಸಿಕ್ಕಿ ಎಲ್ಲ ಉರಿ ಹೋಗ್ತಾ ಇತ್ತು ಅನುಕೂಲ ಇಲ್ಲ ನಮ್ಗೆ ಅವ್ರು ಮಾಡ್ಕಂತ. ಆಮೇಲೆ ಮಂಡಿ ಕೂದಲಿತ್ತಲ್ಲ ಮಂಡಿ ಕೂದಲು ಅದು ಅದು ಹೇಳಿಕೆ ಭಾರಿ ಸಾಪದು ಸ್ವಲ್ಪ ತಕ್ಕಂತ ಕಿತ್ಕೊಳ್ತದೆ ಮೇಲೆ ಎತ್ತಿ ಬಿಡು ಒಳ್ಳೆ ಗೂಂಜಿ ಸುತ್ತು ಬನ್ನಿ ಹರಕೆ ಬಲಿ ಯಾರು ತೀರ್ಲಿ ಅಲ್ಲ ಮಾರ್ರ ಅಲ್ಲೇ ಕಿ ಗೂಡು ಆಯ್ತಾ. ಆಮೇಲೆ ಉಳಿದು ಕೂದಲು ಕೊಟ್ಟರು ಕೊಟ್ಟರು ಬಿಟ್ರೆ ಬಿಟ್ರೆ ಅದು ಪ್ರಶ್ನೆ ಬೇರೆ, ಅನುಕೂಲ ಇದ್ದರೆ ಬಿಡ್ತಾರೆ ಅನುಕೂಲ ಇದ್ದೆ ಅದು ಗುಜರ ಮಂಡಿ ಆಯ್ತು ಅಂದ್ರೆ ಅಲ್ಲೇ ಕಟ್ಟಿ ಬಿಟ್ರು ಅವ್ರು ಎಲ್ಲದ ಅನುಕೂಲ ಇರುವುದಿಲ್ಲಲ್ಲ ಹಾಗೆ. ಆಮೇಲೆ ಒಳ್ಳೆ ರೀತಿ ಬಟ್ಟೆ ಬಟ್ಟೆ ಅಂದ್ರೆ ಏನಂತೀರಿ ಅದು ಈಗೆಲ್ಲ ಉಡುವುದಲ್ಲ ಉಳಿಸ್ಕಂ ಮ್ಯಾಲೊಂದು ಗೋಣಿ ಚೀಲು ಕೆಳಗೆ ಒಂದು ಗೋಣಿ ಚೀಲು ಕೋಳಿಸ್ರಾಯ್ತು ಹೊಯ್ಟ್ರಾಯ್ತು. ಆಮೇಲೆ ಅದಕ್ಕೆ ಪರಿಮಳದ ಎಣ್ಣೆ ಪರಿಮಳದ ಎಣ್ಣೆ ಚಿಸ್ಕ ಪುಸ್ಕ ಹಾಸ್ರಾಯ್ತು. ಆಮೇಲೆ ಹೊಯ್ಟ್ರಿ ಬೆಳಮಂತ ಹೋಯ್ ದಾರಿ ಬದಿ ನಿಂತ್ಕೊಂಡು ಒಬ್ಬೊಬ್ಬರೇ ಅಲ್ಲ ಅವ್ರದ್ದೊಂದು ಸಣ್ಣ ತಂಡ ದಾರಿ ಬದಿ ನಿಂತ್ಕೊಂಡ್ರೆ ಒಂದು ಗೂಡು ಗಾಡಿ ಬಂತ ಹೊತ್ಕ ಹಾತೈತು ಮತ್ತೆ ನೀವು ಅವ್ರನ್ನ ಕಾಣಕಂದ್ರೆ ಅಷ್ಟೇ ಹೊತ್ತು ನೀವು ಅಲ್ಲಿ ಕಾಯ್ಕಿ ಸಾಯಂಕಾಲ ಬತ್ರ ಅದೇ ಗಾಡಿ ಬದತ್ತ ಇಳಿತ ಆರೆ ಅಲ್ಲಿ ನಿಂತ್ಕಂ ಕೇಡಿಯ ಪಾಪದಿಗೆ ಏನು ಪರಿಮಳ ಇರುತ್ತೋ ಒಪ್ಪದಿಗೆ ಅಷ್ಟೇ ಕೆಟ್ಟ ವಾಸ್ತಿ ಅದು ಹೊದ್ದ ವೈವಿಧ್ಯ ವೈವಿಧ್ಯ ಕೆಲಸಕ್ಕೆ ಬಂದವ್ರು